ದೇಶಭಕ್ತ ಬಂಧುಗಳೇ ಅಂದು 1947 ಆಗಸ್ಟ್ 15 ಇಡೀ ದೇಶವೇ ಸ್ವಾತಂತ್ರ್ಯ ಪಡೆದ ಖುಷಿಯಿಂದ ಸ್ವಾತಂತ್ರ್ಯ ದಿನದ ಸಂಭ್ರಮಾಚರಣೆಯಲ್ಲಿ ತೊಡಗಿಕೊಂಡಿದ್ದರೆ ಹೈದರಾಬಾದ್ ಕರ್ನಾಟಕದಲ್ಲಿ ಮಾತ್ರ ಸೂತಕದ ಛಾಯೆ ಆವರಿಸಿತ್ತು ಕಾರಣ ಹೈದರಾಬಾದ್ ನಿಜಾಮನ ಕಪಿಮುಷ್ಟಿಯಲ್ಲಿ ಈ ನೆಲ ಇನ್ನೂ ದಾಸ್ಯದಲ್ಲೇ ಜೀವಿಸುತ್ತಿತ್ತು ಸರ್ದಾರ್ ವಲ್ಲಭಭಾಯಿ ಪಟೇಲರ ನೇತೃತ್ವದಲ್ಲಿ ಭಾರತ ಒಕ್ಕೂಟ ಅಖಂಡವಾಗಿದ್ದರೆ ಹೈದರಾಬಾದ್ ನಿಜಾಮ ಮಾತ್ರ ಒಕ್ಕೂಟ ಸೇರಲು ಒಪ್ಪಲಿಲ್ಲ ಅಷ್ಟೇ ಅಲ್ಲದೆ ಅವನ ದಂಡನಾಯಕ ಕಾಸಿಂ ರಜ್ವಿ ನೇತೃತ್ವದಲ್ಲಿ ನಿರ್ಮಿತಗೊಂಡಂತಹ ರಜಾಕಾರರು ಲೂಟಿ ಅತ್ಯಾಚಾರ ಹಾಗೂ ಕೊಲೆಗಳಲ್ಲಿ ತೊಡಗಿಕೊಂಡಿದ್ದರು ಹೈದರಾಬಾದ್ ನಿಜಾಮನು ಹೈದರಾಬಾದ್ ಕರ್ನಾಟಕದ ಪ್ರದೇಶದಲ್ಲಿ ಧ್ವಜಾರೋಹಣ ಮಾಡದಂತೆ ಪೊಲೀಸರಿಗೆ ತಿಳಿಸಿ ಫರ್ಮಾನು ಹೊರಡಿಸಿದ್ದನು ಆಗಿನ ಅಖಂಡ ರಾಯಚೂರು ಜಿಲ್ಲೆಯ ಗಂಗಾವತಿಯು ಪ್ರಮುಖ ನಗರವಾಗಿತ್ತು ಗಂಗಾವತಿಯಲ್ಲಿ ಹೋರಾಟಗಾರರು ಗರಿಗೆದರದಂತೆ ನೋಡಿಕೊಳ್ಳಲಾಯಿತು ಕಂಪ್ಲಿ ಸ್ವಾತಂತ್ರ್ಯ ಹೋರಾಟಗಾರರ ಶಿಬಿರ ಪಕ್ಕದಲ್ಲೇ ಇದ್ದಿದ್ದರಿಂದ ಪೊಲೀಸ್ ಸ್ಟೇಷನ್ ಗಂಗಾವತಿಯಲ್ಲಿ ಸ್ಥಾಪಿತವಾಗಿತ್ತು ಧ್ವಜಾರೋಹಣ ಆಗದಂತೆ ಎಲ್ಲೆಡೆ ಕಟ್ಟೆಚ್ಚರ ವಹಿಸಲಾಗಿತ್ತು ಆಗ ಇದರ ಬಗ್ಗೆ ಆಲೋಚಿಸಿದ ಗಂಗಾವತಿಯಲ್ಲಿನ ಹೋರಾಟಗಾರರು ಕಾರಟಗಿಯ ಹೋರಾಟಗಾರರೊಂದಿಗೆ ಚರ್ಚಿಸಿ ಕಾರಟಗಿಯಲ್ಲೇ ಧ್ವಜಾರೋಹಣ ಮಾಡಲು ನಿರ್ಧರಿಸಿದರು ಗಂಗಾವತಿಯ ಸ್ವಾತಂತ್ರ್ಯ ಹೋರಾಟಗಾರರಾದ ಆರ್.ಎಂ. ಗಂಗಾವತಿ ಜಯರಾಮಾಚಾರ್ಯ ನವಲಿ ವೇದವ್ಯಾಸರು ಡಾಕ್ಟರ್ ಎಚ್.ಕೆ. ರಾಮರಾವ್ ವೈದ್ಯ ನವಲಿ ಭೋಗೇಶಾಚಾರ್ಯ ಹಾಗೂ ಇತರರು ಸೇರಿ ಕಾರಟಗಿಯ ಹೋರಾಟಗಾರರಾಗಿದ್ದ ಡಾಕ್ಟರ್ ರಾಮರಾಯರು ಶ್ರೀ ಬಸಪ್ಪಯ್ಯನ ಅಂಗಡಿ ಬೆಳಕಲ್ ಭೀಮಸೇನ್ ರಾವ್ ರುದ್ರಪ್ಪ ಹಂಚಿನಾಳ್ ಕಾರಟಗಿ ಬೇವಿನಾಳ್ ವೆಂಕೋಬಾಚಾರ್ಯ ಎರಡೋನೆ ರುದ್ರಪ್ಪ ಜಂತಿಕಲ್ ಅಡಿಗರಾಯರ ಮುಂದಾಳತ್ವದಲ್ಲಿ ಅನೇಕರು ಕಾರಟಗಿಯಲ್ಲಿ ಧ್ವಜಾರೋಹಣ ಮಾಡಲು ನಿರ್ಧರಿಸಿದರು ಗಂಗಾವತಿಯ ಹೋರಾಟಗಾರರೆಲ್ಲರೂ ರಾತ್ರೋರಾತ್ರಿ ಅಂದರೆ ಆಗಸ್ಟ್ 14ರ ಮಧ್ಯರಾತ್ರಿ ಪಾದಯಾತ್ರೆಯ ಮೂಲಕ ಬೆಳಗಿನ ಹೊತ್ತಿಗೆ ಕಾರಟಗಿಗೆ ಆಗಮಿಸಿದರು ಇತ್ತ ಕಾರಟಗಿಯ ಹೋರಾಟಗಾರರು ಗುಪ್ತ ಸಭೆಗಳನ್ನು ನಡೆಸಿ ಧ್ವಜಾರೋಹಣಕ್ಕೆ ತಯಾರಿ ನಡೆಸಿದ್ದರು ಈ ವಿಚಾರ ತಿಳಿದ ಪೊಲೀಸ್ ದಳವು ಧ್ವಜಾರೋಹಣ ನಡೆಸದಂತೆ ಕಟ್ಟಾಜ್ಞೆ ಹೊರಡಿಸಿ ಶ್ರೀ ವೀರಭದ್ರೇಶ್ವರ ದೇವಸ್ಥಾನದ ಸುತ್ತಲೂ ಪೊಲೀಸರ ಕಣ್ಗಾವಲಿಗೆ ಇರಿಸಿತು ದೇವಸ್ಥಾನದ ಮುಂಭಾಗದ ಅಂದರೆ ಕಾರಟಗಿಯ ಹಳೆಯ ಪಂಚಾಯಿತಿಯ ಪ್ರದೇಶ ಆ ಸಂದರ್ಭದಲ್ಲಿ ಕಾರಟಗಿಯ ಪ್ರಮುಖ ವ್ಯಾಪಾರ ಬೀದಿಯಾಗಿತ್ತು ಈ ಪ್ರದೇಶದಲ್ಲೇ ಪೊಲೀಸರನ್ನು ಭದ್ರತೆಗೆ ನಿಯೋಜಿಸಲಾಗಿತ್ತು ಇದೆಲ್ಲದರ ಹೊರತಾಗಿಯೂ ಈ ಮೇಲ್ಕಾಣಿಸಿದ ಹೋರಾಟಗಾರರ ನೇತೃತ್ವದಲ್ಲಿ ಸತ್ಯಾಗ್ರಹ ಜರುಗಿತು ಜೈ ಹಿಂದ್ ಇನ್ಕುಲಾಬ್ ಜಿಂದಾಬಾದ್ ವಂದೇ ಮಾತರಂ ಘೋಷಣೆಗಳು ಮೊಳಗತೊಡಗಿದವು ಪೊಲೀಸರ ಹಾಗೂ ಹೋರಾಟಗಾರರ ಮಧ್ಯೆ ವಾಕ್ಸಮರ ಉಂಟಾಯಿತು ಆಗ ಪೊಲೀಸರು ಈ ನಿರ್ಬಂಧಿತ ಪ್ರದೇಶಕ್ಕೆ ಯಾರೂ ಬರಬಾರದು ಬಂದರೆ ಅವರಿಗೆ ಗುಂಡಿಕ್ಕಲಾಗುವುದು ಎಂದು ಬೆದರಿಸಿದರು ಇದರಿಂದ ಕುಪಿತಗೊಂಡ ಹೋರಾಟಗಾರರು ತಮ್ಮ ಸತ್ಯಾಗ್ರಹ ಮುಂದುವರಿಸಿದರಲ್ಲದೆ ಕೊನೆಗೆ ಧ್ವಜಾರೋಹಣ ಮಾಡಿಯೇ ಬಿಟ್ಟರು ಆದ್ದರಿಂದ ಹೋರಾಟಗಾರರಾದ ಬಿಎನ್ ಅಂಗಡಿ ಡಾಕ್ಟರ್ ರಾಮರಾಯರು ಬೇವನಾಳ್ ವೆಂಕೋಬಾಚಾರ್ಯ ರುದ್ರಪ್ಪ ಹಂಚಿನಾಳ್ ಹಾಗೂ ಇತರರನ್ನು ಬಂಧಿಸಿ ಗಂಗಾವತಿಗೆ ಜೈಲಿಗೆ ಹಾಕಿದರು ಗಮನಿಸಬೇಕಾದ ಸಂಗತಿ ಎಂದರೆ ಇಡೀ ಹೈದರಾಬಾದ್ ಕರ್ನಾಟಕದ ಕೆಲವೇ ಕೆಲವು ಪ್ರದೇಶಗಳಲ್ಲಿ ಮಾತ್ರ 1947 ಆಗಸ್ಟ್ 15ರಂದು ಧ್ವಜಾರೋಹಣ ಮಾಡಲಾಗುತ್ತದೆ ಆ ಕೆಲವೇ ಕೆಲವು ಪ್ರದೇಶಗಳಲ್ಲಿ ನಮ್ಮ ಹೆಮ್ಮೆಯ ಕಾರಟಗಿ ಕೂಡ ಎನ್ನುವುದು ಅತ್ಯಂತ ಸ್ಮರಣೀಯ ಸಂಗತಿ ಇಂತಹ ಅದ್ಭುತವಾದಂತಹ ಒಂದು ಸ್ಥಳದ ರಕ್ಷಣೆ ನಮ್ಮೆಲ್ಲರ ಆದ್ಯ ಕರ್ತವ್ಯ ಹಾಗೂ ಇದೇ ಸ್ಥಳದಲ್ಲಿ ಸ್ವತಂತ್ರ ಸ್ಮಾರಕವನ್ನು ನಿರ್ಮಿಸಬೇಕೆಂದು ಈ ಮೂಲಕ ಸರ್ಕಾರದಲ್ಲಿ ಒತ್ತಾಯಿಸುತ್ತಿದ್ದೇವೆ ಸರ್ವ ದೇಶಭಕ್ತ ಬಂಧುಗಳು ಕಾರಟಗಿ ನಮಸ್ಕಾರ